ಏನೋ 0-0 ಅಂತ ತೋರಿಸ್ತಾರಲ್ಲ ಇವತ್ತು ಅಂತ ಕಡೆನೇ ಇವತ್ತು ಈ ಪಕ್ಷ ಮೇಲ್ ಬರ್ತಕ್ಕಂಥ ನಿಟ್ಟಲ್ಲಿ ಕೆಲಸ ಮಾಡಬೇಕು ನೀವು ಆ ನಿಟ್ಟಲ್ಲಿ ಈಗ ಗ್ರಾಮ ಪಂಚಾಯತಿ ಚುನಾವಣೆ ಪತ್ರಿಕೆಗಳಲ್ಲಿ ಬಂದ ಮಾಹಿತಿಗಳೆಲ್ಲ ಅವರಿಗೆ ದಾರಿ ತಪ್ಪಿಸ್ಕೊಂಡಿರ್ತಕ್ಕಂಥ ಮಾಹಿತಿ ಇವರು ಜೆ ಡಿ ಎಸ್ ಮುಗದೇ ಹೋಯ್ತು ಅಂತ ಏನು ಹೇಳ್ತಿದ್ರು ಆ ಜೆ ಡಿ ಎಸ್ ಪಕ್ಷ ಬದುಕಿದೆ ಅನ್ನೋದನ್ನ ಈ ಪಕ್ಷದ ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಪ್ರೂವ್ ಮಾಡಿದ್ದಾರೆ ನಾವೇನು ಯಾವುದೇ ಘಟಕಗಳಿಗೆ ನಾವೇನು ದೊಡ್ಡ ಮಟ್ಟದಲ್ಲಿ ಹಣ ಕೊಡ್ಲಿಕ್ಕೆ ಆಗಲಿಲ್ಲ ಇವತ್ತು ಯಾವ ಶಿರಾ ವಿಧಾನಸಭಾ ಕ್ಷೇತ್ರ ಮೊನ್ನೆ ಚುನಾವಣೆಯಲ್ಲಿ ಸೋತ್ ಮೂರನೇ ಪ್ಲೇಸಿಗೆ ಬಂದು ಇವತ್ತು ಬಿಜೆಪಿಯ ಮೂರನೇ ಪ್ಲೇಸ್ ಅಲ್ಲಿ ಇದೆ ಇವತ್ತು ಅಲ್ಲಿ ಯಾರು ಶಾಸಕರಾದ ಶಿರಾದಲ್ಲಿ ಅಲ್ಲಿ ಆ ಬಿಜೆಪಿ ನಾಯಕರುಗಳು ಯಾರು ನಮ್ಮ ಪಕ್ಷದಲ್ಲಿ ಗೆದ್ದಿದ್ದಾರೆ ಅಂತವ್ರು ಮನೆ ಬಾಗಿಲಿಗೆ ಹೋಗಿ ಕದ ತಟ್ಕೊಂಡು ಕೈಗಾರ ಇಟ್ಟಿದ್ದಾರೆ ಬನ್ನಿ ಬನ್ನಿ ನಿಮ್ಮನ್ನ ಅಧ್ಯಕ್ಷ ಮಾಡ್ತೀವಿ ಮೀಸಲಾತಿ ಮಾಡ್ಕೊಡ್ತೀವಿ ಅಂತ ಇವತ್ತು ಬೆಂಗಳೂರು ನಮ್ಮ ತುಮಕೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಒಂದು ವಿಡಿಯೋ ವೈರಲ್ ಆಗಿದೆ ಇವತ್ತು ಒಂದು ವಿಡಿಯೋ ವೈರಲ್ ಆಗಿದೆ ಅಲ್ಲಿ 600 ಸೀಟಲ್ಲಿ 350 ಕೆಲಸ ಗೆದ್ದವರು ಈಗ ಬಿಜೆಪಿ ಅವರು ನಡೆದ ಬರಕೊಂಡಾರೆ ಒಬ್ಬೊಬ್ಬರನ್ನ ಇದು ನಡೀತಾ ಇರತಕ್ಕಂತ ವಾಸ್ತವಾಂಶ ಮೈಸೂರು ಜಿಲ್ಲೆ ಇರಲಿ ಮಂಡ್ಯ ಇರಲಿ ತುಮಕೂರು ಇರಲಿ ಕೋಲಾರ ಇರಲಿ ಚಿಕ್ಕಬಳ್ಳಾಪುರ ಹಾಸನ ರಾಮನಗರ ಬೆಂಗಳೂರು ಗ್ರಾಮಾಂತರ ಈವನ್ ನಮ್ಮ ಬಿದರ್ನಲ್ಲಿ ಕಳೆದ ಬಾರಿಗಿಂತ ಚೆನ್ನಾಗಿ ಆಗಿದೆ ಉತ್ತರ ಕನ್ನಡ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರು ನನಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಇವತ್ತು ಸುಮಾರು 300 ಜನ ಗೆದ್ದಿದ್ದಾರೆ ಉತ್ತರ ಕನ್ನಡ ರಾಯಚೂರಿನಲ್ಲಿ ರಾಯಚೂರಿನಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲೇ ಫಲಿತಾಂಶ ಬಂದಿದೆ ಇವತ್ತು ಸಾಯಂಕಾಲ ನಾಳೆ ಸಾಯಂಕಾಲ ನಾಡುಗಳು ಒಂದು ಸನ್ಮಾನ ಇಟ್ಕೊಂಡವರಲ್ಲಿ ಕಾರ್ಯಕರ್ತರು ಗೆದ್ದಂತವ್ರಿಗೆ ಅದರಿಂದ ಇಲ್ಲಿ ಮಾಧ್ಯಮದಲ್ಲಿ ಪಾಪ ಬಿಜೆಪಿ ಅವರು ಏನೋ ನಾವೇನೋ ಅಷ್ಟ ತಗೊಂಡು ಇಷ್ಟ ತಗೊಂಡು ಅಂತ ಹೇಳೋದು ಕಾಂಗ್ರೆಸ್ ಅವರು ಅಷ್ಟ ತಗೊಂಡಿದ್ವಿ ಇಷ್ಟ ತಗೊಂಡಿದ್ವಿ ಅಂತ ಹೇಳ್ತಾರೆ ಇದು ಯಾವುದು ಸತ್ಯಾಂಶ ಇಲ್ಲ ಇದರಲ್ಲಿ ಜೆ ಡಿ ಎಸ್ ಪಕ್ಷವೂ ಸರಿ ಸಮನಾಗಿ ಈ ಪಂಚಾಯತಿ ಚುನಾವಣೆಯಲ್ಲಿ ಅದು ಪಕ್ಷರಹಿತವಾದಂತ ಚುನಾವಣೆಗಳಿದ್ವು ನಾವು ನಮ್ಮ ಪಕ್ಷ ಅಂತ ಹೇಳಕ್ ಆಗೋದಿಲ್ಲ ನಾನು ಹತ್ರ ಅವ್ರು ಹೇಳೋದು ಅಂತ ಹೇಳ್ಕೊಂಡು ಹೋಗಲಿಲ್ಲ ಆದ್ರೆ ಈ ಪಕ್ಷದ ಬಗ್ಗೆ ಅಭಿಮಾನ ಇಟ್ಟಿರ್ತಕ್ಕಂಥವ್ರು ಇವತ್ತು ದೊಡ್ಡ ಮಟ್ಟದಲ್ಲಿ ಗೆದ್ದಿದ್ದಾರೆ ನನಗೆ ಗೊತ್ತಿದೆ ಅದರ ಬಗ್ಗೆ ಮಾಹಿತಿ ಇಟ್ಟುಕೊಂಡಿದ್ದೇನೆ ನಾವು ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿನಲ್ಲಿ ನಿಜವಾದ ಶಕ್ತಿ ಏನು ಅಂತಕ್ಕಂಥದ್ದು ತೋರಿಸ್ಬೇಕಾಗಿದೆ ಆ ಶಕ್ತಿ ತೋರಿಸ್ತಕ್ಕಂಥ ಪ್ರಮುಖವಾದ ಜವಾಬ್ದಾರಿ ನಮ್ಮ ಯುವ ಜನತೆಗಳಿಗೆ ಇವತ್ತು ನಾನು ಕೊಡಬೇಕು ಅಂತಕ್ಕಂಥದ್ದು ಏನಿದೆ ಹಲವಾರು ದಿನದಲ್ಲಿ ನಿಮಗೆ ಏನು ಯಾವ ರೀತಿ ಹೋಗಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಮೊದಲನೇ ಸಭೆ ಕುಮಾರಸ್ವಾಮಿ ಪೇರೆಂಟಲ್ ಬಾಡಿ ನಾವು ಕರೆದಿಲ್ಲ ಈಗ ನಾವು ಕರೆದಿರೋದು ನಿಮ್ಮ ಪೇರೆಂಟಲ್ ಬಾಡಿ ಯುವ ಜನತೆ ಬಾಡಿ ಇವತ್ತು ನಿಮಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ಉಪಯೋಗ ಮಾಡ್ಕೊಳ್ಳಿ ಇವತ್ತು ಯಾವ್ಯಾವ ರೀತಿಯಲ್ಲಿ ಎ ಬಿ ವಿ ಪಿ ಇಟ್ಕೊಂಡು ಅವರೇನು ಆಟ ಆಡ್ತಾರೆ ಕಾಂಗ್ರೆಸ್ ಎನ್ ಎಸ್ ಯು ಐ ಎಂಥದ್ದು ಇಟ್ಕೊಂಡವ್ರೆ ಇವತ್ತು ಏನೇನು ನಡೀತಿದೆ ಇವತ್ತು ಜಯಪ್ರಕಾಶ್ ನಾರಾಯಣ ಅವರ ಹೆಸರಿನಲ್ಲೇ ಒಂದು ವಿದ್ಯಾರ್ಥಿ ಜನತಾದಳಕ್ಕೆ ಒಂದು ಹೆಸರಿನ ಜೆ ಪಿ ವಿ ಪಿ ಅಂತಕ್ಕಂಥ ಜೆ ಪಿ ಎಸ್ ಯು ಸ್ಟೂಡೆಂಟ್ ಯೂನಿಯನ್ ಜಯಪ್ರಕಾಶ್ ನಾರಾಯಣ ಹೆಸರಿನಲ್ಲಿ ಜೆ ಪಿ ಎಸ್ ಯು ಅಂತಕ್ಕಂಥ ಒಂದು ಹೊಸ ಇದರಲ್ಲಿ ವಿದ್ಯಾರ್ಥಿ ನಮ್ಮ ದಳವನ್ನ ಇವತ್ತು ರಚನೆ ಮಾಡತಕ್ಕಂಥದ್ದಕ್ಕೆ ತೀರ್ಮಾನ ಏನ್ ಮಾಡಿದ್ದೇವೆ ಇದೆಲ್ಲದರ ಬಗ್ಗೆ ಚರ್ಚೆ ಮಾಡೋಣ ಈಗ ಒಬ್ಬೊಬ್ಬರೇ ನೀವು ಬಂದು ನಿಮ್ಮ ಈಗಿನ ಸಮಸ್ಯೆಗಳು ಯಾವ ರೀತಿ ಸ್ಟ್ರಕ್ಚರ್ ಆಗಬೇಕು ನಿಮ್ ವಿಷನ್ ಏನ್ ಇಟ್ಕೊಂಡಿದ್ದೆ ಯುವಜನತಾಣದ ಅನುಭವ ಇರ್ತಕ್ಕಂಥ ತಾವುಗಳು ಈ ಸದನದಲ್ಲಿ ಸಭೆಯಲ್ಲಿ ಗಮನ ಸೆಳೆಯಲಿ ಇರ್ತಕ್ಕಂಥದನ್ನ ನಿಮ್ಮನ್ನು ಮನವಿ ಮಾಡ್ತೇನೆ ನಿಖಿಲ್ ಅವರು ಬಂದು ಜಾಯಿನ್ ಆಗ್ತಾರೆ ನಿಮ್ಮ ಜೊತೆ ಧನ್ಯವಾದಗಳು ಈ ಸಭೆಯನ್ನ